ಎಲ್ರಿಗೂ ನಮಸ್ಕಾರ. ನಾವು ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ನಾವು ಕಾಫಿ ಮಾಡ್ಕೊಂಡು ಕುಡಿಬೇಕು ಅಂತ ಅನಿಸಿದಾಗ ಅಥವಾ ಎಲ್ಲ ನಾವು ಹೊರಗಡೆ ಹೋಗ್ತೀವಿ ಕಾಫಿ ಕುಡಿಬೇಕು ಅಂತ ಅನಿಸಿದಾಗ ನಮಗೆ ಹೊರಗಡೆ ತೊಗೊಂಡು ಕುಡಿಯೋದಕ್ಕಾಗಲ್ಲ ಅಂದಾಗ ನಾವೇ ಪ್ರಿಪೇರ್ ಮಾಡ್ಕೊಳ್ಳೋಂಥ ಕಾಫಿ ಇದು. ಕಾಫಿ ಪುಡಿನ ಮನೆಯಲ್ಲಿ ರೆಡಿ ಮಾಡ್ಕೊಳೋದ್ರೆ ನೀವು ಹಾಲು ಸಕ್ಕರೆ ಕಾಫಿ ಪುಡಿ ಏನು ಅವಶ್ಯಕತೆನೇ ಇಲ್ಲ ಹೊರಗಡೆ ಹುಡುಕೋಂಥದ್ದು. ಕಾಫಿ ಕೂಡ ಕೆಲವೊಂದು ಸಲ ಹೊರಗಡೆ ಕುಡಿದ್ರು ಕೂಡ ನಮ್ಗೆ ರುಚಿ ಅನಿಸಲ್ಲ ಅಂದಾಗ ಈ ರೀತಿ ಸ್ಟ್ರಾಂಗ್ ಕಾಫಿ ಪೌಡರ್ ನೀವೇ ರೆಡಿ ಮಾಡ್ಕೊಳ್ಳಬಹುದು. ನಾನು ಇಲ್ಲಿ ಕಾಫಿ ಪೌಡ್ರು ತೊಗೊಂಡಿದ್ದೀನಿ. ನೀವು ಇನ್ಸ್ಟಂಟ್ ಕಾಫಿ ಪೌಡರು ಯಾವ್ದು ಬೇಕಾದ್ರೂ ಬಳಸ್ಕೊಳ್ಬಹುದು, ಆದರೆ ಇನ್ನೂ ಒಂದೆರಡು ಪ್ಯಾಕೆಟು ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಹಾಗೆ ಹಾಲಿನ ಪುಡಿ ತೊಗೊಂಡಿದ್ದೀನಿ, ಹಾಗೆ ಸಕ್ಕರೆ ತೊಗೊಂಡಿದ್ದೀನಿ ಸಿಹಿಗೆ ಎಷ್ಟು ಬೇಕೋ ಅಷ್ಟು, ಅಥವಾ ಶುಗರ್ ಫ್ರೀ ಕೂಡ ಉಪಯೋಗಿಸ್ಕೊಳ್ಬೋದು. ಅಥವಾ ಡಯಾಬಿಟಿಸ್ ಇರೋರು ನಾವು ಶುಗರೇ ಉಪಯೋಗಿಸಲ್ಲ ಅಂದರೆ ಶುಗರ್ ಫ್ರೀನೂ ಇಲ್ಲ ಅಂತಂದರೆ ಬರೀ ಹಾಲಿನ ಪುಡಿ ಕಾಫಿ ಪುಡಿನೇ ಮಿಕ್ಸ್ ಮಾಡ್ಕೊಳ್ಬಹುದು. ಒಂದು ಮಿಕ್ಸಿ ಜಾರ್ಗೆ 4 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಮಿಕ್ಸಿ ಜಾರು ಡ್ರೈ ಇರಲಿ, ತೇವ ಇರಬಾರ್ದು. ಸಕ್ಕರೆ ನುಣ್ಣಗಾಗಷ್ಟು ಪುಡಿ ಮಾಡ್ಕೋಬೇಕಾಗುತ್ತೆ. ನಾವು ಒಂದು ಅರ್ಧ ನಿಮಿಷ ಪುಡಿ ಮಾಡಿದ್ರೆ ಸಾಕು. ಕಾಫಿ ಪುಡಿ ತೊಗೊಳ್ತೀನಿ. ಇನ್ಸ್ಟಂಟ್ ಕಾಫಿ ಪೌಡರು ನೀವು ಯಾವುದು ಬೇಕಾದ್ರೂ ಬಳಸ್ಬಹುದು, ಅಥವಾ ನಿಮ್ಗೆ ಇನ್ನೂ ಸ್ಟ್ರಾಂಗ್ ಬೇಕು ಅನ್ನೋದಾದರೆ ಇನ್ನೂ 4 ಪ್ಯಾಕೆಟ್ ಎಕ್ಸ್ಟ್ರಾ ಕೂಡ ಹಾಕ್ಕೊಳ್ಬಹುದು. ಅದು ನಿಮ್ಮ ಫ್ಲೇವರ್ಗೆ ತಕ್ಕಂತೆ ನೀವು ಕಾಫಿ ಪೌಡರ್ನ ಯೂಸ್ ಮಾಡ್ಕೊಳ್ಳಿ. ಹಾಗೆ ಹಾಲಿನ ಪುಡಿ ಇದು ಕೂಡ 6 ಸ್ಪೂನಷ್ಟು ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಾವು ಇನ್ಸ್ಟಂಟಾಗಿ ಪುಡಿ ಮಾಡ್ಕೊಳ್ತಾ ಇರೋದ್ರಿಂದ ಸಕ್ಕರೆ ಪೂರ್ತಿ ನುಣ್ಣಗಾಗಬೇಕು. ಆ ರೀತಿಯಲ್ಲಿ ಮಿಕ್ಸಿ ಮಾಡ್ಕೊಳ್ಳಿ. ನಿಮಗೆ ಅವಶ್ಯಕತೆಗೆ ತಕ್ಕಂತೆ ನೀವು ರುಚಿನ ಆ್ಯಡ್ ಮಾಡ್ಕೊಳ್ಬೋದು. ಇದರಲ್ಲಿ ನಿಮಗೆ ಕಾಫಿ ಪುಡಿ ಜಾಸ್ತಿ ಬೇಕಾ, ಸಕ್ಕರೆ ಜಾಸ್ತಿ ಬೇಕಾ, ಅಥವಾ ಹಾಲಿನ ಪುಡಿ ಜಾಸ್ತಿ ಬೇಕಾ ನೋಡ್ಕೊಂಡು ಕೂಡ ನೀವು ಆಮೇಲೆ ಕೂಡ ಮಿಕ್ಸ್ ಮಾಡ್ಕೊಳ್ಬಹುದು. ಒಂದು ಸಲ ಅಂದಾಜಲ್ಲಿ ಮಾಡಿ ಇಟ್ಕೊಳ್ಳಿ. ಇದು ತುಂಬಾ ಚೆನ್ನಾಗಿತ್ತು. ಈ ಫ್ಲೇವರ್ ನಾನು ಮಾಡಿದಂಥ ಕ್ವಾಂಟಿಟಿಗೆ ಮಾಡೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಇದು ಕರೆಕ್ಟಾಗಿ ಹದವಾಗಿತ್ತು. ಕಾಫಿ ಪುಡಿ ಇನ್ನೂ ಸ್ಟ್ರಾಂಗಾಗಿ ಬಳಸೋರು ಇನ್ನೊಂದು ನಾನು ಆವಾಗಲೇ ಹೇಳ್ದಂಗೆ ಕಾಫಿ ಪುಡಿನ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು 150 ml ಗ್ಲಾಸ್ ಇದು, ಅದಕ್ಕೆ 1.5 ಸ್ಪೂನಷ್ಟು ನಾನು ಫ್ರೀ ಮಿಕ್ಸ್ ಹಾಕ್ಕೊಂಡು ಪೌಡ್ರ್ ಹಾಕ್ಕೊಂಡು ಹಾಗೆ ಒಂದು ಗ್ಲಾಸ್ ಪೂರ್ತಿ ನೀರು ಹಾಕ್ಕೊಳ್ತೀನಿ. 150 ml ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಟಿಪ್ಪಾಯಿಸ್ಬೇಕು, ಆವಾಗಲೇ ಇದು ಕಾಫಿದು ರುಚಿ ಮತ್ತು ಘಮ ಎರಡು ಬರೋಂಥದ್ದು. ಚೆನ್ನಾಗಿ ಒಂದು 5-6 ಸಲ ಚೆನ್ನಾಗಿ ಟಿಪ್ಪಾಯಿಸ್ಬೇಕಾಗತ್ತೆ. ನೀವು ಹೊರಗಡೆ ಇದನ್ನು ಮಾಡ್ಕೋತೀವಿ ಅಂತಂದರೆ ಫ್ಲಾಸ್ಕ್ನಲ್ಲಿ ಬಿಸಿ ಬಿಸಿ ನೀರು ತೊಗೊಂಡೋದ್ರೆ ಆರಾಮಾಗಿ ಕಾಫಿ ಮಾಡಿಕೊಂಡು ಕುಡಿಬಹುದು ರುಚಿ ರುಚಿಯಾಗಿ ಬಿಸಿ ಬಿಸಿಯಾಗಿ. ನನಗೆ ಅದು ಪೌಡರ್ 1.5 ಸ್ಪೂನಷ್ಟು ಸಾಕಾಗಲಿಲ್ಲ, ಹಾಗಾಗಿ ಇನ್ನೂ 1/2 ಸ್ಪೂನಷ್ಟು ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಲ್ಲರಲ್ಲೇ ನಿಮಗೆ ಗೊತ್ತಾಗುತ್ತೆ ಅಥವಾ ಟೇಸ್ಟಲ್ಲಿ ಕೂಡ ಗೊತ್ತಾಗುತ್ತೆ. ನೀವು ಟೇಸ್ಟ್ ನೋಡಿ ನಂತರನೇ ನೀವು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೋಬೇಕಾದಾಗ ಕೂಡ ನೀವು ರೆಡಿ ಮಾಡ್ಕೊಳ್ಬಹುದು. ಹಾಗಾಗಿ ನಾನು ನಿಮ್ಗೆ ಆವಾಗಲೇ ಹೇಳಿದ್ದು, ಕಾಫಿ ಕೆಲವರು ಒಂದು ಸಲ ಕೆಲವರು ಸಕ್ಕರೆ ಜಾಸ್ತಿ ಇದ್ರೆ ಇಷ್ಟಪಡಲ್ಲ, ಕೆಲವರು ತುಂಬ ಸ್ಟ್ರಾಂಗ್ ಆಗಿದ್ರೆ ಇಷ್ಟಪಡ್ತಾರೆ. ಆ ಥರ ನಿಮ್ಮ ರುಚಿಗೆ ತಕ್ಕಂತೆ ನೀವು ಕಾಫಿ ಪುಡಿ ಸಕ್ಕರೆ ಮತ್ತು ಎರಡನ್ನೂ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೋದು. ನೋಡಿರಲ್ಲ ಚೆನ್ನಾಗಿ ಟಿಪ್ಪಾಯಿಸ್ತಿದ್ದಂಗೆ ಎಷ್ಟು ಚೆನ್ನಾಗಿ ನೊರೆ ಬರ್ತಿದೆ, ಎಷ್ಟು ಚೆನ್ನಾಗಿ ಕಾಫಿ ಕೂಡ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಫ್ಲೇವರು ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ಸ್ಟಂಟಾಗಿ ಮಾಡಿದ್ದೀವಿ ಅಂತ ಅನಿಸೋದೇ ಇಲ್ಲ. ನೀವೆಲ್ಲನ ಟ್ರೈನ್ ಜರ್ನಿ ಮಾಡ್ತೀವಿ ಅಂದಾಗ ಅಥವಾ ಎಲ್ಲನ ಹೋಗ್ತಿದ್ದೀವಿ ಅಲ್ಲಿ ನಮಗೆ ಸ್ಟೌ ಹಚ್ಚೋದಕ್ಕೂ ವ್ಯವಸ್ಥೆ ಇಲ್ಲ ಅಂದಾಗ ಈ ರೀತಿ ಕಾಫಿ ಪುಡಿನ ತೊಗೊಂಡೋದ್ರೆ ರೆಡಿ ಮಾಡ್ಕೊಳ್ಬೋದು ಕಾಫಿನ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಓಕೆ, ಬೈ, ಥ್ಯಾಂಕ್ ಯು.